ಇಲ್ಲಿದೆ ಗೋವಾ. ಇಲ್ಲಿನ ಫುಡ್ ಕೋರ್ಟ್ ಇದೆ. ಇಲ್ಲಿ ಎಲ್ಲ ಸ್ಟಾಲ್, ಫುಡ್ ಸ್ಟಾಲ್. So many people here already. ಗೊತ್ತಿಲ್ಲ ಎಷ್ಟು ಜನ ಕನ್ನಡಿಗರಿದ್ದಾರೆ. ತುಂಬ ಜನ ಪರಿಚಯ ಇರೋರು ಬಂದು ಮಾತಾಡ್ತಿದ್ದಾರೆ. ಆಲ್ರೆಡಿ ಪ್ರೀಮಿಯರ್ಗೆ ನಾವು ನೋಡೋಕ್ಕೆ ಬುಕ್ ಮಾಡಿದ್ದೀವಿ ಟಿಕೆಟ್ಸ್ ಅಂತಿದ್ದಾರೆ ಇಲ್ಲಿ. ನೈಸ್. Actors are here. So here it is, the big complex. ಖುಷಿ ಬರ್ತಾ ಇದೆ. ಇಲ್ಲಿಂದ ಒಳಗಿಂದ ಹೊರಗೆ ಬರ್ತಿದೆ. ನನಗೆ ಖುಷಿ. ಸಂಜೆ ಇಲ್ಲಿ ಪ್ರೀಮಿಯರ್ ಆಗ್ತಿರೋದು. ಅದೇ ರೆಡ್ ಕಾರ್ಪೆಟ್ಟು ಅಲ್ಲಿಂದ ಬರೋದು. ಎಸ್, ಬನ್ನಿ ಹಂಗೆ ಮುಂದೆ ಹೋಗುವ. So finally I think ತುಂಬಾನೇ ನರ್ವಸ್ನೆಸ್ ಇದೆ. ನಮ್ಮ ಸಿನಿಮಾ ರೆಮೋ ಇಲ್ಲಿ ಸ್ಕ್ರೀನಿಂಗ್ ಆಗ್ತಾ ಇದೆ. ಸೊ ವೆರಿ ಎಕ್ಸೈಟೆಡ್. ತುಂಬ ಜನಗಳಿರ್ತಾರೆ ಫ್ರಮ್ ಆಲ್ ಓವರ್ ಇಂಡಿಯಾ. ಅದು ತುಂಬಾನೇ ಎಕ್ಸೈಟ್ಮೆಂಟ್. ಆಲ್ ಓವರ್ ವರ್ಲ್ಡ್. ಇಂಟರ್ನ್ಯಾಷನಲ್ ಇವೆಂಟ್. ಲಾಂಗ್ ವೇಟ್ ಈಸ್ ಓವರ್ ಅಂತ ಹೇಳ್ಬೋದು. ನಾನಂತೂ ತುಂಬಾ ಕುತೂಹಲದಿಂದ ಇದ್ದೀನಿ ನಮ್ಮ ಸಿನಿಮಾ ನೋಡೋದಕ್ಕೆ. ಆಲ್ಮೋಸ್ಟ್ 3 years ನಮ್ಮ ಸಿನಿಮಾ ಇಲ್ಲಿ ಪ್ರೀಮಿಯರ್ ಆಗ್ತಿದೆ. ಒಂದು ಕನ್ನಡದ ಸಿನಿಮಾ ಇಲ್ಲಿ ಗೋವಾದಲ್ಲಿ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಆಫ್ ಇಂಡಿಯಾ ಅದು ಗೋವಾದಲ್ಲಿ ಆಗ್ತಿರೋದು ತುಂಬಾ ಖುಷಿ ಕೊಡ್ತಾ ಇದೆ. ತುಂಬಾ ಎಕ್ಸೈಟ್ಮೆಂಟಿಂದ ಇದ್ದೀವಿ. ಸಿ ಯು, ಲೆಟ್ಸ್ ಕ್ಯಾಚ್ ಅಪ್ ಇನ್ ರೆಡ್ ಕಾರ್ಪೆಟ್. ಪವನ್ ಸರ್ ಬನ್ನಿ. ನನಗೆ ಎಸ್ಪೆಷಲಿ ಮೋಹನ ಮತ್ತು ರೇವಂತ್ನ ಪ್ರೇಮ ಕಥೆನ ಫಸ್ಟ್ ಟೈಮ್ ಗೋವಾದಲ್ಲಿ ಅನಾವರಣ ಮಾಡ್ತಾ ಇದ್ದೀವಿ. ಅದು ಇಂಥ ಒಂದು ಪ್ರೆಸ್ಟೀಜಿಯಸ್ ಪ್ಲ್ಯಾಟ್ಫಾರ್ಮಲ್ಲಿ. ನಂಗೆ ಅವರಿಬ್ಬರು ಪ್ರೇಮ ಕಥೆನ ಜನಗಳು ಯಾವ ರೀತಿ ರಿಸೀವ್ ಮಾಡ್ತಾರೆ, ಯಾವ ರೀತಿ ಅದ್ರ ಬಗ್ಗೆ ಮಾತಾಡ್ತಾರೆ ಅಂತ ಕೇಳೋದಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ನಮ್ಮ ಕ್ಯಾಮ್ರಾಮನ್ ವೈದಿ ಸರ್ ಸಿನಿಮಾ ರಿಲೀಸ್ ಹತ್ರ ಬಂದ್ರು ಇನ್ನೂ ಕ್ಯಾಮ್ರಾ ಇಂದಾನೆ ಇದ್ದಾರೆ. ಸೋಮು ಅವ್ರ ಕ್ಯಾಮ್ರಾ ಇಟ್ಕೊಂಡ್ಬಿಟ್ಟು ವೈದಿ ಸರ್ ಎಂಟ್ರಿ. ಬನ್ನಿ ಸರ್, ನೀವೊಂದೆರಡು ಮಾತು ಹೇಳಿ ಸರ್. ರೇಮೋ ವೇಟಿಂಗ್ ಫಾರ್ ರೆಡ್ ಕಾರ್ಪೆಟ್. ಮಾತಾಡಲ್ಲ, ಕೆಲಸ ಜಾಸ್ತಿ, ಮಾತು ಕಡಿಮೆ. ವೈದಿ ಬೇಬಿ. Excited to see all of you. Looking forward for the red carpet and the premiere today. Entry. Hi. Raymo. ಬನ್ನಿ. ಸ್ವಲ್ಪ ಫಾಸ್ಟಾಗಿ ಹೋಗಿ ಸರ್. ನೀವು ಇಲ್ಲೇ ಸ್ಟಡಿ ಕ್ಯಾಮ್ We are here at International Film Festival of India, Goa. International. Yes, very excited. ಯಾಕಂದರೆ ಫಸ್ಟ್ ಟೈಮ್ ನಮ್ಮ ಕನ್ನಡ ಸಿನಿಮಾ ರೆಮೋ ಇಲ್ಲಿ ಪ್ರೀಮಿಯರ್ ಆಗ್ತಾ ಇದೆ, ಸ್ಕ್ರೀನಿಂಗ್ ಆಗ್ತಾ ಇದೆ ಅಮಂಗ್ ಸೋ ಮೆನಿ ಹ್ಯೂಜ್ ಬ್ಯೂಟಿಫುಲ್ ಅಮೇಝಿಂಗ್ ಫಿಲ್ಮ್ಸ್. ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದೆ. ನನಗೆ ತುಂಬಾ ಖುಷಿ ಆಗ್ತಿದೆ. ತುಂಬಾ ಪ್ರೌಡ್ ಮೂಮೆಂಟ್ ಇದು. ನಮ್ಮ ಒಂದು ಕನ್ನಡ ಸಿನಿಮಾ ಇಲ್ಲಿ ಬಂದು ಪ್ರೀಮಿಯರ್ ಆಗ್ತಿದೆ. ಇಷ್ಟೊಂದು ಸಿನಿಮಾಗಳಿದೆ, ಅದ್ರ ನಡುವೆ ರೆಮೋ ಸೆಲೆಕ್ಟ್ ಆಗಿದೆ. ರೆಮೋ ಸೆಲೆಕ್ಟ್ ಆಗಿ ಪ್ರೀಮಿಯರ್ ಆಗ್ತಿದೆ. ನಾಳೆ ರಿಲೀಸ್ಗೆ ರೆಡಿ ಇದೆ. ಅದಕ್ಕೆ ಮುಂಚೆ ನಾವು ಪ್ರೀಮಿಯರ್ ಇಲ್ಲಿ ನೋಡ್ತಾ ಇದ್ದೀವಿ. ವೆರಿ ಮಚ್ ಎಕ್ಸೈಟೆಡ್ ಆ್ಯಂಡ್ ಇಟ್ಸ್ ಅ ಪ್ರೆಸ್ಟೀಜಿಯಸ್ ಮೂಮೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಗೋವಾದಲ್ಲಿರೋ ಸಾಕಷ್ಟು ಕನ್ನಡಿಗರು ಎಷ್ಟೊಂದು ಜನ ಬುಕ್ ಮಾಡಿ ಪ್ರೀಮಿಯರ್ ನೋಡೋದಕ್ಕೆ ತುಂಬ ಕಾತರದಿಂದ ಕಾಯ್ತಾ ಇದ್ದಾರಂತೆ. ಬನ್ನಿ, ಇನ್ನೂ ಒಳಗಡೆ ಆಶಿಕಾ ಮತ್ತು ಇಶಾನ್ ಏನೇನು ತೋರಿಸ್ತಾರೆ ನೋಡೋಣ. ಬನ್ನಿ.